ಮುಡಾ ಹಗರಣ ಬಯಲಿಗೆಳೆದಿದ್ದು ಬಿಜೆಪಿ ಅಲ್ಲ. ಸಾಕಷ್ಟು ಸಾಕ್ಷ್ಯಗಳಿದೆ. ಆ ಸಾಕ್ಷ್ಯಗಳ ಆಧಾರದ ಮೇಲೆ ಅವರಾಗ್ಲಿ ಅಥವಾ ಅವರ ಶ್ರೀಮತಿಯವರಾಗ್ಲಿ ಅಥವಾ ಬಾಮಾಯ್ದಾಗ್ಲಿ ಅಥವಾ ಅವ್ರ ಜೊತೆ ಶಾಮೀಲ್ ಆಗಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ ಶಿಕ್ಷಣ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ ಸರ್. ಸಂಬಂಧಪಟ್ಟ ವ್ಯಕ್ತಿಯಿಂದ ಜಮೀನನ್ನ ಬಾಮಾಯ್ದಲ್ಲಿ ಖರೀದಿ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟ ಸಾಕಷ್ಟು ದಾಖಲೆಗಳನ್ನ ಸೃಷ್ಟಿ ಮಾಡಿದ್ರು. ನಾಡಿನ ದೊರೆಯನ್ನ ಎದುರು ಹಾಕಿಕೊಂಡಿದ್ದು ಕಾಮನ್ ಮ್ಯಾನ್. ಮೈಸೂರು ನಗರದಲ್ಲಿ ಬೋಸ್ ವಾದನ ಬರಬೇಕಾದ್ರೆ ಈ ಒಂದು ಆರ್ ಟಿ ಸಿನ ಇಟ್ಕೊಂಡು ನಿಮ್ಮ ಶ್ರೀಮತಿ ಹೆಸರಿಗೆ ತಾನು ಪತ್ರವನ್ನು ಹೇಗೆ ಮಾಡ್ತೀರಾ? ಈ ಒಂದು ಆರ್ ಟಿ ಸಿ ಇಟ್ಕೊಂಡು ಒಬ್ಬ ಉಪನೋಂದಣಾಧಿಕಾರಿ ಶ್ರೀಮತಿ ಪಾರ್ವತಿಯವರ ಹೆಸರಿಗೆ ತಾನು ಪತ್ರ ಹೇಗೆ ನೋಂದಣಿ ಮಾಡಿಕೊಡ್ತಾರೆ ಹೇಳಿ ಸಿದ್ದರಾಮಯ್ಯವರೇ. ಸಿದ್ದು ಬುಡಕ್ಕೆ ಬೆಂಕಿ ಇಟ್ಟ ಸ್ನೇಹಮಯಿ ಸ್ಫೋಟಕ ಮಾತು. 29/12/2003 ವಿಜಯರಾಮಸ್ವಾಮಿ ಇನ್ನೊಂದು ಸನ್ನಿವೇಶನ 5/11/2003 ಪುಟ್ಲಿಂಗಮ್ಮ 6/24/2024 ಮತ್ತು ಪದ್ಮನವರಿಗೆ 15/6/2004 ಶಿವಕುಮಾರವರಿಗೆ 27/5/2004 ಅಂದರೆ ಸಿದ್ದರಾಮಯ್ಯ ಬಾಮಾಯ್ದ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಕ್ರಯಪತ್ರ ಮಾಡೋಕ್ಕಿಂತ ಮುಂಚೆನೇ ಮೂಡಾದವರು ನಿವೇಶನನ್ನು ಮಾರಾಟ ಮಾಡಿಬಿಟ್ಟಿದ್ದಾರೆ. ಒಬ್ಬ ವಕೀಲರಾಗಿದ್ದಾರೆ ಸಿದ್ದರಾಮಯ್ಯವರೇ, ಇದಕ್ಕೆ ಸ್ಪಷ್ಟೀಕರಣ ಕೊಡಿ. ನಿಮ್ಮ ಫ್ರೀಡಂ ಟಿವಿಯಲ್ಲಿ ಮೆಗಾ ಎಕ್ಸ್ಕ್ಲೂಸಿವ್ ಸಂದರ್ಶನ ಇಂದು 3:00 PM.